Children, today we are going to learn the fifth lesson in English, Training Patchy. Now let us listen and understand. Aditi was on her way to meet Patchy. Patchy was a small puppy that she had found on the street. His paw had been hurt. Aditi had taken him to Dr. Patel. The doctor had liked the playful puppy and kept him as a pet. It was Dr. Patel who named him Patchy. This was because of a patch on his eyes. So Aditi was going to meet Patchy. Patchy andre, it was a puppy. Puppy andre nai mari that she had found on the street. Andre road madhyadalli ond nai mari sikkirutte Aditige. Adanna meet madakke Aditi hogta idale. ಸೊ ಆ ನಾಯಿ ಮರಿಗೆ ಏನಾಗಿತ್ತು, ಹಿಸ್ ಪಾ ಹ್ಯಾಡ್ ಬೀನ್ ಹರ್ಟ್, ಅವನ ಕಾಲಿಗೆ ಏಟಾಗಿರುತ್ತೆ. ಹಾಗಾಗಿ ಶಿ ಟುಕ್ ಹಿಮ್ ಟು ಡಾಕ್ಟರ್ ಪಟೇಲ್. ಸೊ ಡಾಕ್ಟರ್ ಪಟೇಲ್ ಇಸ್ ದ ಡಾಕ್ಟರ್, ಅವ್ರ ಹತ್ರ ಆ ನಾಯಿನ ಕರ್ಕೊಂಡು ಹೋಗ್ತಾಳೆ. ಆ ಡಾಕ್ಟರ್ಗೆ ಪ್ಯಾಚಿ ತುಂಬ ಇಷ್ಟ ಆಗ್ತಾನೆ, ಬಿಕಾಸ್ ಹಿ ವಾಸ್ ಅ ಪ್ಲೇಫುಲ್ ಪಪ್ಪಿ, ತುಂಬ ಆಟ ಆಡುವಂತಹ ಪಪ್ಪಿ. ಆ್ಯಂಡ್ ಹಿ ಕೆಪ್ಟ್ ಹಿಮ್ ಆ್ಯಸ್ ದ ಪೆಟ್. ಅವನು ಆ ಪೆಟ್ಟನ್ನ ನಾನು ಸಾಕ್ತೀನಿ, ಪ್ಯಾಚಿನ ನಾನೇ ಸಾಕ್ತೀನಿ ಅಂತ ಹೇಳ್ತಾರೆ. ಮತ್ತು ಆ ಪಪ್ಪಿಗೆ ಮುಖದಲ್ಲಿ ಒಂದು ಪ್ಯಾಚ್ ಇದ್ದಿದ್ದರಿಂದ ಅದಕ್ಕೆ ಪ್ಯಾಚಿ ಅಂತ ಹೆಸರು ಕೂಡ ಡಾಕ್ಟರ್ ಪಟೇಲ್ ಇಡ್ತಾರೆ. ಅದಿತಿ ರೀಚ್ಡ್ ಡಾಕ್ಟರ್ ಪಟೇಲ್ಸ್ ಹೌಸ್ ಆ್ಯಂಡ್ ನಾಕ್ಡ್ ಆನ್ ಹಿಸ್ ಡೋರ್. ಕಮ್ ಇನ್ ಅದಿತಿ, ಸೆಡ್ ಡಾಕ್ಟರ್ ಪಟೇಲ್. ಓಪನ್ ದ ಡೋರ್. ಪ್ಯಾಚಿ ಜಂಪ್ಡ್ ಇನ್ ಎಕ್ಸೈಟ್ಮೆಂಟ್ ಆ್ಯಂಡ್ ರ್ಯಾನ್ ಆಲ್ ಅರೌಂಡ್ ದ ರೂಮ್. Aditi was surprised upon seeing this. Doctor uncle, how do you manage Patchy? She asked. So Aditi doctor manege hogi bagalna knock martare. Knocking means bagal tattod. That time doctor uncle opens the door and says, come in Aditi, ba olagade anta doctor olagade karitare. Avalu nodi takshana Patchy en madate, Patchy jumped in excitement and ran all around the house. ಅದಿತಿನ ನೋಡಿದ ತಕ್ಷಣ ಇಡೀ ಮನೆ ಒಳಗಡೆ ಎಲ್ಲ ಜಂಪ್ ಮಾಡ್ಕೊಂಡು ಖುಷಿಯಿಂದ ಹಾರಾಡುತ್ತೆ ಪ್ಯಾಚಿ. ಆಗ ಅದಿತಿಗೆ ಆಶ್ಚರ್ಯ ಆಯಿತು. ಶಿ ವಾಸ್ ಸರ್ಪ್ರೈಸ್ಡ್. ಶಿ ಸೆಡ್, ಡಾಕ್ಟರ್ ಅಂಕಲ್, ಹೌ ಡು ಯು ಮ್ಯಾನೇಜ್ ಪ್ಯಾಚಿ? ಅಂದರೆ ಅವಳೇನು ಕೇಳ್ತಾಳೆ, ಡಾಕ್ಟರ್ನ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ, ಹೇಗೆ ನೋಡ್ಕೊಳ್ತೀರಾ ಇಂಥ ಒಂದು ತುಂಟ ಪ್ಯಾಚಿನ ಅಂತ ಕೇಳ್ತಾ ಇದ್ದಾಳೆ. ನಾಟ್ ವೆರಿ ವೆಲ್, ದ ಡಾಕ್ಟರ್ ರಿಪ್ಲೈಡ್. ಹೀ ಈಸ್ ಚೂಯಿಂಗ್ ಅಪ್ ಎವ್ರಿಥಿಂಗ್ ಇನ್ ಸೈಟ್. Yesterday he chewed up the newspaper. Today he chewed up my slippers. So Aditi kelidaga doctor heltare, nanu avana nenu chennagi nodkolak aagtilla, yakandre avanu he is chewing up everything inside. Andre yen kandru adanna agita idane. Yesterday he chewed up the newspaper. Andre nenne avanu newspaper na chew madibita agdibita, ivattu avanu nanna slipper na agdiddane. What bad behavior, said Aditi with a frown. Patchy, behave yourself, she said. Patchy paid no attention to her and started chasing his tail. This was too much for Aditi. Patchy, stop it right now, she said angrily. So doctor slipper ela kachidane anta complaint kottaga Aditige sittu bantu. She with a frown andre sittalli avale en heltale, what bad behavior, enta ketta ಬಿಹೇವಿಯರ್ ಇದು ಅಂತ ಬೈತಾಳೆ. ಆದರೆ ಪ್ಯಾಚಿ ಹಿ ಪೇಯ್ಡ್ ನೋ ಅಟೆನ್ಷನ್, ಒಂದು ಸ್ವಲ್ಪನೂ ಗಮನನೇ ಕೊಡಲಿಲ್ಲ. ಹಿ ಸ್ಟಾರ್ಟೆಡ್ ಚೇಸಿಂಗ್ ಹಿಸ್ ಟೇಲ್, ಅಂದರೆ ಅವನ ಬಾಲವನ್ನೇ ಚೇಸ್ ಮಾಡ್ತಾ ಇದ್ದ. ನೀವು ನೋಡಿರ್ಬೋದು ನಾಯಿಗಳು ಅವರದ್ದೇ ಬಾಲನ ಕಚ್ಚೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅದಿತಿಗೆ ಇನ್ನೂ ಜಾಸ್ತಿ ಸಿಟ್ಟು ಬಂತು. ಪ್ಯಾಚಿ, ಸ್ಟಾಪ್ ಇಟ್ ರೈಟ್ ನೌ, ಶಿ ಸೆಡ್ ಆ್ಯಂಗ್ರಿಲಿ. ಅಪಾನ್ ಹಿಯರಿಂಗ್ ದಿ ಆ್ಯಂಗರ್ ಇನ್ ದ ಲಿಟಲ್ ಗರ್ಲ್ಸ್ ವಾಯ್ಸ್, Patchy sat down. He hid his head between his paws. Doctor uncle, you must teach him what is right and what is wrong. This is how I trained my dog Kiki. Parents love their children, but they also teach them to behave well. True, Aditi, said Dr. Patel. Patchy Aditi mat kelde avan balane chase maartta iruvaga Aditige tumba sit bantu. Avalu heltaale nilso idanna anta. ಆಗ ಒಂಥರ ಹೆದರ್ಕೊಂಡು ಪ್ಯಾಚಿ ಏನು ಮಾಡುತ್ತೆ,
ಇಟ್ ಹಿಡ್ ಇಸ್ ಹೆಡ್ ಬಿಟ್ವೀನ್ ಹಿಸ್ ಪಾಸ್, ಅಂದರೆ ಅವನ ಕಾಲುಗಳ ಮಧ್ಯದಲ್ಲಿ ಅವನ ಮುಖವನ್ನು ಇಟ್ಟು ಸುಮ್ಮನೆ ಸೈಲೆಂಟಾಗಿ ಕೂತ್ಬಿಡ್ತು. ಆಗ ಅದಿತಿ ಡಾಕ್ಟರ್ ಅಂಕಲ್ಗೆ ಹೇಳ್ತಾಳೆ, ನೀವು ಪ್ಯಾಚಿಗೆ ಯಾವುದು ರೈಟ್ ಯಾವುದು ರಾಂಗ್ ಅಂತ ಹೇಳ್ಕೊಡ್ಬೇಕು. ಅದೇ ರೀತಿ ತಾನೇ ನಮ್ಮ ಪೇರೆಂಟ್ಸ್ ಕೂಡ ನಮಗೆ ಹೇಳ್ಕೊಡೋದು ಅಂತ. ನಮ್ಮ ಪೇರೆಂಟ್ಸ್ ನಮಗೆ ಹೇಳ್ತಾರಲ್ವಾ, ನಿಮಗೆ ಹೇಳ್ತಾರಲ್ವಾ ಏನು ಸರಿ ಏನು ತಪ್ಪು ಹೇಗಿರಬೇಕು ಅಂತೆಲ್ಲ ಹೇಳ್ಕೊಡ್ತಾರಲ್ವ, ಅದೇ ರೀತಿ ನಾವು ನಾಯಿಗಳಿಗೆ ಕೂಡ ಹೇಳ್ಕೊಡ್ಬೇಕು ಅಂತ ಅದಿತಿ ಹೇಳ್ತಾಳೆ. ಆಗ ಅವ್ರು ಪಟೇಲ್ ಏನು ಹೇಳ್ತಾರೆ, ಹೌದು ನೀನು ಹೇಳೋದು ಕರೆಕ್ಟ್ ಅಂತ ಹೇಳ್ತಾರೆ. ಡಾಕ್ಟರ್ ಅಂಕಲ್, ಐ ಆಮ್ ಗೋಯಿಂಗ್ ಟು ಟ್ರೈನ್ ಪ್ಯಾಚಿ ಫ್ರಮ್ ಟುಮಾರೋ, ಐ ವಿಲ್ ಟೀಚ್ ಹಿಮ್ ಹೌ ಟು ಬಿ ಅ ಗುಡ್ ಡಾಗ್, ಸೆಡ್ ಅದಿತಿ. ಸೊ ಅದಿತಿ ಹೇಳ್ತಾಳೆ, ಡಾಕ್ಟರ್ ಅಂಕಲ್ ನಾನು ನಾಳೆಯಿಂದ ಪ್ಯಾಚಿಗೆ ಟ್ರೈನಿಂಗ್ ಕೊಡ್ತೀನಿ, ನಾನು ಅವನಿಗೆ ಹೇಗೆ ಒಂದು ಗುಡ್ ಡಾಗ್ ಒಂದು ಒಳ್ಳೆ ನಾಯಿ ಹೇಗೆ ಆಗಬೇಕು ಅಂತ ಹೇಳ್ಕೊಡ್ತೀನಿ ಅಂತ ಹೇಳ್ತಾಳೆ. ಅ ವೀಕ್ ಲೇಟರ್ ಡಾಕ್ಟರ್ ಪಟೇಲ್ ಕುಡ್ ಸಿ ದ ರಿಸಲ್ಟ್ಸ್ ಆಫ್ ಅದಿತಿಸ್ ಎಫರ್ಟ್ಸ್. ಪ್ಯಾಚಿ ವಾಸ್ ಅ ಚೇಂಜ್ಡ್ ಪಪ್ಪಿ. ಹಿ ಫಾಲೋಡ್ ಕಮಾಂಡ್ಸ್. ಸಿಟ್ ಮೆಂಟ್ ದ್ಯಾಟ್ ಹಿ ಹ್ಯಾಡ್ ಟು ಸಿಟ್ ಸ್ಟಿಲ್. ಹೀಲ್ ಮೆಂಟ್ ದ್ಯಾಟ್ ಹಿ ಹ್ಯಾಡ್ ಟು ವಾಕ್ ಜಸ್ಟ್ ಬಿಹೈಂಡ್ ಹಿಸ್ ಮಾಸ್ಟರ್. ಪಾ ಮೆಂಟ್ ದ್ಯಾಟ್ ಹಿ ಹ್ಯಾಡ್ ಟು ಸಿಟ್ ಆ್ಯಂಡ್ ಲಿಫ್ಟ್ ಹಿಸ್ ರೈಟ್ ಪಾ ಫಾರ್ ಅ ಹ್ಯಾಂಡ್ ಶೇಕ್. ಒನ್ ವೀಕ್ ಆದಮೇಲೆ ಡಾಕ್ಟರ್ ಪಟೇಲ್ ನೋಡಿದಾಗ ಪ್ಯಾಚಿಯಲ್ಲಿ ತುಂಬ ಚೇಂಜಸ್ ಕಾಣುತ್ತೆ. ಅವರು ಹೇಳಿದ ಕಮಾಂಡ್ಸ್ ಎಲ್ಲ ಕೇಳ್ತಾ ಇತ್ತು. ಸಿಟ್ ಅಂತ ಹೇಳಿದ ತಕ್ಷಣ ಪ್ಯಾಚಿ ಸುಮ್ಮನೆ ಕೂತ್ಕೊಳ್ತಾ ಇತ್ತು. ಹೀಲ್ ಅಂತ ಹೇಳಿದ ತಕ್ಷಣ ಈ ಡಾಕ್ಟರ್ ಪಟೇಲ್ ಹಿಂದೆ ಎರಡು ಕಾಲು ಮೇಲೆತ್ತಿ ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇತ್ತು. ಪಾ ಅಂತ ಹೇಳಿದ್ರೆ ಕೂತ್ಬಿಟ್ಟು ಅವನ ರೈಟ್ ಹ್ಯಾಂಡ್ನ ಕೊಟ್ಟು ಹ್ಯಾಂಡ್ ಶೇಕ್ಗೆ ಕೈನ ಮುಂದೆ ಕೊಡ್ತಾ ಇತ್ತು. ಅದಿತಿ, ಯು ಹ್ಯಾವ್ ಡನ್ ವಂಡರ್ಸ್ ವಿತ್ ಪ್ಯಾಚಿ. He is much easier to manage now. Thank you, said Dr. Patel. Remember, Dr. Uncle, loving Patchy does not mean letting him have his way all the time. It means that we have to teach him to be a good dog, said Aditi, smiling. Patchy helid maatella kelod nodi Dr. Patel ge tumba santosha agutte. Avaru en heltare Aditige, ನೀನು ಯು ಹ್ಯಾವ್ ಡನ್ ವಂಡರ್ಸ್ ವಿತ್ ಪ್ಯಾಚಿ, ಅಂದರೆ ನೀನು ತುಂಬ ಒಳ್ಳೆ ಒಳ್ಳೆ ವಿಷಯಗಳನ್ನ ಪ್ಯಾಚಿಗೆ ಕಲಿಸ್ಕೊಟ್ಟಿದ್ಯಾ. ಹೀ ಈಸ್ ಮಚ್ ಈಸಿಯರ್ ಟು ಮ್ಯಾನೇಜ್, ಇನ್ನೂ ಇವಾಗ ಅವನನ್ನು ಸುಲಭವಾಗಿ ಸಾಕ್ಬೋದು. ಥ್ಯಾಂಕ್ ಯು ಅಂತ ಡಾಕ್ಟರ್ ಪಟೇಲ್ ಹೇಳ್ತಾರೆ. ಆಗ ಅದಿತಿ ಹೇಳ್ತಾಳೆ, ನೆನಪಿರಲಿ, ರಿಮೆಂಬರ್ ಡಾಕ್ಟರ್ ಅಂಕಲ್, ಪ್ಯಾಚಿನ ಲವ್ ಮಾಡೋದಂದರೆ ಅವನಿಗೆ ಇಷ್ಟ ಬಂದಂಗೆ ಆಡೋಕ್ಕೆ ಬಿಡೋದಲ್ಲ, ನಾವು ಅವನಿಗೆ ಎಲ್ಲವನ್ನು ಪಾಠ ಹೇಳಿಕೊಟ್ರೆ ಮಾತ್ರ ಅವನು ಒಂದು ಒಳ್ಳೆಯ ನಾಯಿಯಾಗಿ ಇರ್ತಾನೆ. ಅವನಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನಾವು ಹೇಳ್ಕೊಡ್ಬೇಕು. ಆಗ ಮಾತ್ರ ನಾವು ಅವನನ್ನು ಒಂದು ಒಳ್ಳೆಯ ನಾಯಿಯಾಗಿ ಸಾಕೋಕ್ಕೆ ಆಗುತ್ತೆ ಅಂತ ಅದಿತಿ ಹೇಳ್ತಾಳೆ. ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದ ಲೆಸನ್. ಲಿಸನ್ ಟು ಇಟ್ ಅಗೇನ್ ಆ್ಯಂಡ್ ಅಂಡರ್ಸ್ಟ್ಯಾಂಡ್. ಥ್ಯಾಂಕ್ ಯು.